ಕೀರ್ತನೆ 35. ಶತ್ರುಗಳಿಂದೆನ್ನ ಸಂರಕ್ಷಿಸು. ನನ್ನೊಡನೆ ವ್ಯಾಜ್ಯ ಮಾಡುವವರೊಡನೆ ವ್ಯಾಜ್ಯ ಮಾಡು, ನನ್ನೊಡನೆ ಕದನ ಮಾಡುವವರೊಡನೆ ಪ್ರಭು ಕದನ ಮಾಡು. ಖಡ್ಗ ಗುರಾಣಿಗಳನ್ನು ಧರಿಸಿಕೊ, ನನಗೆ ರಕ್ಷಣೆಯಾಗಿ ನಿಂತುಕೋ. ತಡೆ, ನೀನು ಬಿಲ್ಲು ಬರ್ಜಿಯಿಂದ ಬೆನ್ನಟ್ಟಿ ಬರುವ ವೈರಿಯನು, ನೀಡೆನ್ನ ಮನಕ್ಕೆ ನೀನೇ ರಕ್ಷಕನೆಂಬ ಅಭಯವನು. ನನ್ನ ಕೊಲೆಗೆ ಯತ್ನಿಸುವವನು ತಲೆ ತಗ್ಗಿಸಲಿ ನಿರಾಶೆಗೊಂಡು, ನನಗೆ ಕೇಡನು ಮಾಡುವವರು ಓಡಿ ಹೋಗಲಿ ಗಲಿಬಿಲಿಗೊಂಡು. ಬಿರುಗಾಳಿಗೆ ತರಗೆಲೆಯಂತೆ ತೂರಿ ಹೋಗಲಿ, ಪ್ರಭುವಿನ ದೂತನವರನ್ನು ಬೆನ್ನಟ್ಟಿ ಹೋಗಲಿ. ಇಳಿಜಾರು ಕಾರಿರುಳು ಇರುವ ಹಾದಿಯಲ್ಲಿ ಪ್ರಭುವಿನ ದೂತನವರನ್ನು ಓಡಿಸಿಬಿಡಲಿ. ನಿಷ್ಕಾರಣ ಕೊಲೆ ಮಾಡಲೆನ್ನ ಬಲೆಯೊಡ್ಡಿಹರು, ಆ ಕಾರಣ ಪ್ರಾಣ ತೆಗೆಯಲು ಗುಂಡಿ ತೋಡಿಹರು. ಒಡ್ಡಿದ ಬಲೆಯಲ್ಲಿ ಒಡ್ಡಿದವನೇ ಪಟಕ್ಕನೆ ಸಿಕ್ಕಿ ಬೀಳಲಿ, ತೋಡಿದ ಗುಣಿಯಲ್ಲಿ ತೋಡಿದವನೇ ತಟಕ್ಕನೆ ಬಿದ್ದು ಹೋಗಲಿ. ಆಗೆನ್ನ ಮನವು ಆನಂದಗೊಳ್ಳುವುದು ಪ್ರಭುವಿನಲ್ಲಿ, ಆಹ್ಲಾದಗೊಳ್ಳುವುದು ಆತನಿತ್ತ ರಕ್ಷಣೆಯಲ್ಲಿ. ಬಿಡಿಸಿದೆ ಬಡವನನ್ನು ದರೋಡೆಗಾರರಿಂದ, ರಕ್ಷಿಸಿದೆ ದುರ್ಬಲನನ್ನು ಬಲಾಢ್ಯರಿಂದ. ಹೇ ಪ್ರಭು, ನಿನಗೆ ಸಮಾನರಾರೆಂದು ಹೊಗಳುವುವು ನನ್ನೆಲುಬುಗಳೊಂದೊಂದು. ಸುಳ್ಳು ಸಾಕ್ಷಿಗಳೆದ್ದಿಹರು ನನಗೆ ವಿರುದ್ಧ, ಹೊರಿಸುತ್ತಿಹರು ನನಗೇ ತಿಳಿಯದ ಅಪರಾಧ. ಎಸಗುತ್ತಿಹರು ಉಪಕಾರಕ್ಕೆ ಅಪಕಾರ, ಮಾಡಿಹರೆನ್ನನು ನಿರ್ಗತಿಕ ಪಿಂಜಾರ. ಅವರು ಅಸ್ವಸ್ಥರಾಗಿರಲು ಶೋಕವಸ್ತ್ರಧಾರಿಯಾದೆ, ತಲೆಬಾಗಿ ಜಪಿಸಿದೆ, ನಾ ಮನನೊಂದು ಉಪವಾಸವಿದ್ದೆ. ಶೋಕತಪ್ತನಾದೆ ಗೆಳೆಯನಿಗೋ ಬಳಗದವನಿಗೋ ಎಂಬಂತೆ, ಅತ್ತು ಪ್ರಲಾಪಿಸಿದೆ ತಾಯಿಯನ್ನು ಕಳೆದುಕೊಂಡ ತಬ್ಬಲಿಯಂತೆ. ನನಗೆ ಆಪತ್ತೊದಗಲದೋ ಸಂತೋಷಿಸಿದರು ಸಭೆಗೂಡಿ, ಸೂರೆ ಮಾಡಿದರು ತಿರುತಿರುಗಿ ಆ ಭ್ರಷ್ಟರೊಟ್ಟುಗೂಡಿ. ಅಣಕಿಸಿ ಹಾಸ್ಯ ಮಾಡಿದರು ಕೀಟಲೆಗಾರರಂತೆ, ಕಟಕಟನೆ ಹಲ್ಲು ಕಡಿದರು ಕಡುಕೋಪಿಗಳಂತೆ. ಇನ್ನೆಷ್ಟರವರೆಗೆ ಪ್ರಭು ನೀ ಸುಮ್ಮನಿರುವೆ ನೋಡುತ್ತಾ, ಬಿಡಿಸೆನ್ನ ಹಾವಳಿಯಿಂದ ಸಿಂಹಗಳ ಬಾಯಿಂದ. ಮಹಾಸಭೆಯಲ್ಲಾಗ ನಿನ್ನನ್ನು ಕೊಂಡಾಡುವೆ, ಬಹುಜನರ ಮುಂದೆ ನಿನ್ನ ಗುಣಗಾನ ಮಾಡುವೆ. ಕಳ್ಳ ವೈರಿಗಳೆನ್ನ ನೋಡಿ ಹಿಗ್ಗಲು ಬಿಡಬೇಡ, ಈ ಕಾರಣ ಶತ್ರುಗಳು ಕಣ್ಣು ಮಿಟುಕಿಸುವುದು ಬೇಡ. ಸಮಾಧಾನಕರವಲ್ಲ ಅವರಾಡುವ ನುಡಿಗಳು, ಮುಗ್ಧ ನಾಡಿಗರನ್ನು ಮೋಸಗೊಳಿಸುವ ಮಾತುಗಳು. ಎನ್ನೀ ಪರಿಸ್ಥಿತಿಯನ್ನು ಕಂಡು ಅವರು ಬಾಯಿ ಕಿಸಿದು ನುಡಿದರು, ಆಹಾ ಕಣ್ಣಾರೆ ಕಂಡೆವಲ್ಲ ಎಂದು. ನೀನೇ ನೋಡಿರುವೆ ಪ್ರಭು, ಇನ್ನು ಸುಮ್ಮನಿರಬೇಡ. ನನ್ನೊಡೆಯ, ನನಗಿನ್ನಾದರೂ ದೂರವಾಗಿರಬೇಡ. ನನ್ನ ನ್ಯಾಯವನ್ನು ನಿರ್ಣಯಿಸು ದೇವ, ಎಚ್ಚೆತ್ತು ನನ್ನ ವಿವಾದವನ್ನು ವಿಚಾರಿಸು ಪ್ರಭು, ನೀನೆದ್ದು ನಿಂತು. ಹೇ ದೇವ, ನಿನ್ನ ನೀತಿಗನುಸಾರ ತೀರ್ಪು ಕೊಡು, ಶತ್ರುಗಳೆನ್ನ ವಿಷಯದಲ್ಲಿ ಹರ್ಷಗೊಳ್ಳದಂತೆ ಮಾಡು. ತಮ್ಮಾಸೆ ಕೈಗೂಡಿ ತಿನ್ನಲು ಅವರಿಗಿರಬಾರದು ಅವಕಾಶ, ಅವನನ್ನು ಕಬಳಿಸಿಬಿಟ್ಟೆವು ಎಂದು ಕೊಚ್ಚಿಕೊಳ್ಳುವ ಸಂತೋಷ. ನನಗಾದ ಕೇಡನ್ನು ನೋಡಿ ಹಿಗ್ಗುವವರಿಗಾಗಲಿ ಸಿಗ್ಗು, ನನ್ನನ್ನು ಕುಗ್ಗಿಸಿ ಮೆರೆವವರನ್ನು ಮುಚ್ಚಲಿ ಲಜ್ಜೆಯ ಮುಸುಕು. ನನಗೆ ನ್ಯಾಯ ಬಯಸುವವರು ನಲಿದು ಮಾಡಲಿ ಜಯಕಾರ, ದಾಸನ ಹಿತೈಷಿ ಪ್ರಭುಗೆ ಜೈ ಎಂಬ ನಿರಂತರ ಪ್ರಚಾರ. ಆಗೆನ್ನ ಜಿಹ್ವೆ ಸಾರುವುದು ನಿನ್ನ ನೀತಿಯನ್ನು, ದಿನವೆಲ್ಲ ವರ್ಣಿಸುವುದು ನಿನ್ನ ಕೀರ್ತಿಯನ್ನು.